ಪ್ರೈಸ್ ದ ಲಾರ್ಡ್. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವಾಯ್ಸ್ ಆಫ್ ಜೀಸಸ್ ಎನ್ನುವಂಥ ಸಂಚಿಕೆಗೆ ನಿಮ್ಮೆಲ್ಲರನ್ನು ನಾವು ಸ್ವಾಗತಿಸುತ್ತೇವೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸ್ತಾ ಇದ್ದಾರೆ ಅಂತ ನಾವು ವಿಶ್ವಾಸಿಸ್ತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿದ್ದೀರಾ? ಈ ದಿನಗಳಲ್ಲಿ ಸ್ವಲ್ಪ ಚೆನ್ನಾಗಿರೋದಕ್ಕೆ ಕಷ್ಟ ಆಗ್ತಾ ಇದೆಯಲ್ಲ. ಇಡೀ ಕರ್ನಾಟಕದಲ್ಲಿ ಆಗ್ತಾ ಇರೋಂಥ ತೊಂದರೆಗಳನ್ನು ನೋಡ್ತಾ ಇದ್ದರೆ ಯಾವ ರೀತಿಯಲ್ಲಿ ವಿಶ್ವಾಸ ಬೆಳೆಯುತ್ತೆ, ನಂಬಿಕೆ ಮುಂದುವರಿಯುತ್ತೆ ಅನ್ನೋದು ತುಂಬ ಕಠಿಣವಾಗಿದೆ. ಜನರ ಮನಸ್ಸಿನಲ್ಲಿ ಆಗ್ತಾ ಇರೋಂಥ ಒಂದೊಂದು ಅಲ್ಲೋಲ ಕಲ್ಲೋಲಗಳನ್ನು ನೋಡ್ತಾ ಇರಬೇಕಾದ್ರೆ ವಿಶ್ವಾಸದಲ್ಲಿ ದೃಢಚಿತ್ತರಾಗಿ ನಿಲ್ಲುವಂಥ ವ್ಯಕ್ತಿಗಳು ಇರ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆಯೂ ಸಹ ಕಾಡಿಸ್ತಾ ಇದೆ. ಆದರೆ ನಂಬಿಗಸ್ತನಾದ ದೇವರು ಯಾವುದೇ ಕಾರಣಕ್ಕೂ ಕೈಬಿಡುವಂಥ ದೇವರಲ್ಲ. ಈ ದಿನಗಳಲ್ಲಿ ನಾವು ಕರ್ನಾಟಕಕ್ಕೋಸ್ಕರ ಪ್ರಾರ್ಥನೆ ಮಾಡೋಣ. ಕರ್ನಾಟಕದಲ್ಲಿ ಆಗುತ್ತಿರುವಂಥ ಎಲ್ಲ ತೊಂದರೆಗಳಿಂದ ಸರ್ವಶಕ್ತನಾದ ದೇವರು ಬಿಡುಗಡೆ ಕೊಡೋದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡೋಣ. ಇಷ್ಟು ದಿನ ಸ್ವಂತ ಕಾರ್ಯಕ್ಕಾಗಿ ಜಿಂದಾಬಾದ್ ಎನ್ನುವಂಥ ರೀತಿಯಲ್ಲಿ ಇಷ್ಟ ಬಂದ ರೀತಿಯಲ್ಲಿ ನಾವು ನಡೆದುಕೊಂಡ್ವಿ, ಇಷ್ಟ ಬಂದ ರೀತಿಯಲ್ಲಿ ಸುತ್ತಾಡಿದ್ವಿ, ಇಷ್ಟ ಬಂದ ರೀತಿಯಲ್ಲಿ ಸಂತೋಷ ಸಮಾಧಾನವಾಗಿ ನಾನು ನನ್ನ ಕುಟುಂಬ ನನ್ನ ಸಭೆ ಅಂತ ಹೇಳಿ ಓಡಾಡ್ತಾ ಇದ್ವಿ. ಆದರೆ ಈಗ ಆ ರೀತಿಯಲ್ಲಿರೋದಕ್ಕೆ ಆಗೋದಿಲ್ಲ. ಯಾಕಂದರೆ ಕ್ರೈಸ್ತರು ಅನೇಕ ರೀತಿಯಲ್ಲಿ ಕಟ್ಟಿನಲ್ಲಿ ಸಿಲುಕಿಕೊಂಡು ಕಷ್ಟಗಳನ್ನು ಪಡ್ತಾ ಇರೋದು, ಹಿಂಸೆಗಳಲ್ಲಿ ಒಳಗಾಗಿರುವುದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ ನೋಡಿದ ಇರೋ ರೀತಿಯಲ್ಲಿ ನೀವಾಗಲಿ ನಾವಾಗಲಿ ಇರೋದಕ್ಕೆ ಹೋಗಬಾರ್ದು. ಅಂಥ ಒಂದು ಪರಿಸ್ಥಿತಿಗಳು ಮುಂದೆ ಆಗದಂತೆ ನನ್ನ ಕರ್ತನು ತಡೆಗಟ್ಟಿ ಕಠಿಣವಾದಂಥ ಹೃದಯಗಳನ್ನು ಮೃದುಗೊಳಿಸುವುದಕ್ಕೋಸ್ಕರ ನಾವು ಕರ್ತನಲ್ಲಿ ನಾವು ಮೊರೆ ಇಡಬೇಕು. ವಾಕ್ಯ ಈ ರೀತಿ ಹೇಳುತ್ತೆ, ಕೀರ್ತನೆಗಳು 38:21-22 ಯಹೋವನೇ ಕೈ ಬಿಡಬೇಡ, ನನ್ನ ದೇವರೇ ದೂರವಾಗಿರಬೇಡ, ನನ್ನ ಕರ್ತನೇ ನನ್ನ ರಕ್ಷಕನೇ ಬೇಗ ಬಂದು ಸಹಾಯ ಮಾಡು. ಈ ವಾಕ್ಯದಲ್ಲಿ ನಾವು ಇಟ್ಟು ಹೇಳೋಣ, ಯಹೋವನೇ ಕೈ ಬಿಡಬೇಡ, ನನ್ನ ದೇವರೇ ದೂರವಾಗಿರಬೇಡ, ನನ್ನ ಕರ್ತನೇ ಬೇಗ ಬಂದು ಕರ್ನಾಟಕಕ್ಕೆ ಸಹಾಯ ರಕ್ಷಣೆ ಮಾಡು ಎಂದು ನಾವು ಕಣ್ಣೀರಿನಿಂದ ಪ್ರಾರ್ಥಿಸುವುದಾದರೆ ಕರ್ನಾಟಕದಲ್ಲಿ ಆಗುತ್ತಿರುವಂಥ ಒಂದೊಂದು ತೊಂದರೆಗಳನ್ನು ನನ್ನ ಕರ್ತನು ನೀಗಿಸಲು ಶಕ್ತನಾಗಿದ್ದಾನೆ. ಪ್ರಿಯ ದೇವರ ಮಗುವೆ, ನಾವು ವಾಕ್ಯವನ್ನು ಹಿಡಿದು ಪ್ರಾರ್ಥಿಸುವಾಗ ಖಂಡಿತವಾಗಲು ಕರ್ತನು ಬಿಡುಗಡೆ ಕೊಡುವಂಥ ದೇವರಾಗಿದ್ದಾನೆ. ವಾಕ್ಯ ಈ ರೀತಿ ಹೇಳುತ್ತೆ, ನನ್ನ ನಾಮದಲ್ಲಿ ನೀನು ಏನೇ ಕೇಳುವುದಾದರೂ ನಾನು ನಿನಗೆ ಕೊಡುತ್ತೇನೆ. ಯೇಸುವಿನ ಹೆಸರನ್ನು ನಾವು ಉಚ್ಚರಿಸಿ ಯೇಸುವಿನ ನಾಮದಲ್ಲಿ ಕೇಳುವಾಗ ಬಿಡುಗಡೆಯನ್ನು ಕೊಡುವಂಥ ದೇವರು ನಮ್ಮ ಜೊತೆಯಲ್ಲಿ ಇರುವುದರಿಂದ ಯಾವುದಕ್ಕೂ ಭಯಪಡದೆ, ಯಾವುದಕ್ಕೂ ಕಳವಳಗೊಳ್ಳದೆ, ಯಾವುದೇ ರೀತಿಯಲ್ಲಿ ಹಿಂಜಾರದಂತೆ ಧೈರ್ಯವಾಗಿ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ಯಾರು ಹಿಂಸೆಗೆ ಒಳಗಾಗಿದ್ದಾರೋ, ಯಾರು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೋ, ಯಾವ ಸಭೆಯಲ್ಲಿ ತೊಂದರೆಗಳಾಗುತ್ತಿದೆಯೋ ಅಂಥ ಸಭೆಗಳಿಗೆ ಅಂಥ ಜನರಿಗೆ ನಾನು ಹೇಳುವಂಥ ಮಾತು ಒಂದೇ, ಯೇಸುವಿನ ನಾಮದಲ್ಲಿ ನೀವು ಮೊಣಕಾಲಾಕಿ ಪ್ರಾರ್ಥನೆ ಮಾಡಿ ಎಲ್ಲ ಇಕ್ಕಟ್ಟಿನಿಂದ ನನ್ನ ಕರ್ತನು ಪಾರು ಮಾಡಿ ಉತ್ತಮವಾದ ಬಿಡುಗಡೆಯನ್ನು ನಮಗೆ ಅನುಗ್ರಹಿಸಲು ಶಕ್ತನಾಗಿದ್ದಾನೆ. ಯಾಕೆಂದರೆ ವಿಶ್ವಾಸದಲ್ಲಿ ಹೋರಾಟ ಎನ್ನುವುದು ಇದ್ದೇ ಇರುತ್ತೆ. ಯುದ್ಧ ರಣರಂಗದಲ್ಲಿ ಇಳಿಯುವಾಗ ಸೋಲು ಗೆಲುವು ಅನ್ನೋದು ನಾವು ಯಾವಾಗ ನೋಡುತ್ತೇವೆ ಅನ್ನೋದಾದರೆ ಕೊನೆಯೊಳಗೆ ಮಾತ್ರ. ಆ ಸೋಲು ಗೆಲುವಲ್ಲಿ ನಾವು ಮುಂದೆ ಸಾಗ್ತಾನೆ ಇರಬೇಕು. ಗೆಲುವು ಯಾರಿಗೆ ಆಗುತ್ತೋ ಹೇಳೋಕ್ಕಾಗಲ್ಲ. ಆದರೆ ದೃಢಚಿತ್ತರಾಗಿ ಎಡಬಿಡದೆ ಪ್ರಾರ್ಥಿಸುವಾಗ ನಾವು ಯುದ್ಧ ರಣರಂಗದಲ್ಲಿ ನಿಲ್ಲುವಾಗ ಜಯವು ನಮ್ಮದಾಗುತ್ತದೆ. ಪ್ರಿಯ ದೇವರ ಮಗುವೆ, ಯಾವುದಕ್ಕೂ ಚಿಂತಿಸಬೇಡ, ಕಳವಳಗೊಳ್ಳಬೇಡ, ದಿಗ್ಭ್ರಮೆಗೊಳ್ಳಬೇಡ. ಈಗೋ ನಾನು ನಿನ್ನ ಸಂಗಡ ಇದ್ದೇನೆ ಅಂತ ಹೇಳಿರುವಂಥ ನನ್ನ ದೇವರಿಗೆ ನಮ್ಮನ್ನೇ ಮನಪೂರ್ವಕವಾಗಿ ಕರ್ತನ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋಣ. ಕರ್ನಾಟಕ ಸ್ವತಂತ್ರ ಆಗುತ್ತದೆ. ಯಾಕೆಂದರೆ ಕರ್ನಾಟಕದಲ್ಲಿ ಜೀವನ ಉಂಟಾಗಬೇಕು, ಕರ್ನಾಟಕದಲ್ಲಿ ಕಲ್ವಾರಿ ಧ್ವಜ ಹಾರಲ್ಪಡಬೇಕು, ಕರ್ನಾಟಕದಲ್ಲಿ ಉತ್ತಮವಾದಂಥ ಕಾರ್ಯಗಳು ಯೇಸುವಿನ ನಾಮದಲ್ಲಿ ನಡೆದು ಬರಬೇಕು. ಅನೇಕ ಕಡೆ ನಡೆದು ಬಂದಿದೆ, ಆದರೆ ನಮ್ಮ ಕರ್ನಾಟಕದಲ್ಲಿ ಅನೇಕ ರಾಜ್ಯಗಳಲ್ಲಿ ನಡೆಯದೇ ಇರುವ ಕಾರಣ ಇವತ್ತು ಮಲಗಿರುವಂಥ ಸಿಂಹಗಳನ್ನು ಎಬ್ಬಿಸಿ ನಿಲ್ಲಿಸಿರುವುದರಿಂದ ಯೂದ ಕುಲದ ಸಿಂಹದ ಮರಿಗಳು ಮೌನವಾಗಿರೋದಕ್ಕೆ ಸಾಧ್ಯ ಇಲ್ಲ. ಅವು ಯಾವುದೇ ಕಾರಣಕ್ಕೂ ಮೌನವಾಗಿರೋದಾದರೆ ಕಾಡಿನಲ್ಲಿ ಯಾವುದೇ ಕಾರಣಕ್ಕೂ ರಾಜ ಎಂದು ಎಣಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕಾಡಿನಲ್ಲಿ ಸಿಂಹ ಗರ್ಜಿಸಬೇಕು, ಅನೇಕ ಪ್ರಾಣಿಗಳು ಎದುರಾಗಿ ಬರಲೇಬೇಕು, ಬೇಟೆ ಆಗಲೇಬೇಕು, ಹಸಿವಿರೋರು ಹೊಟ್ಟೆ ತುಂಬ ತಿನ್ನಲೇಬೇಕು. ಪರಲೋಕದ ರಾಜ್ಯ ಎನ್ನುವಂಥ ಹಸಿವು ನಮ್ಮಲ್ಲಿರುವುದರಿಂದ ಬೇಟೆಯಾಡೋಣ. ಉತ್ತಮವಾದಂಥ
ಪ್ರಾಣಿಗಳನ್ನು ನಮ್ಮ ಬಲೆಗೆ ಬೀಸಿಕೊಳ್ಳುವುದಕ್ಕೆ ನಾವು ಪ್ರಯಾಸ ಪಡೋಣ. ನನ್ನ ಕರ್ತನು ಕೈ ಹಾಕುವಂಥ ಕೆಲಸವನ್ನು ಸಫಲಪಡಿಸುವಂಥ ದೇವರಾಗಿದ್ದಾನೆ. ಮತ್ತೊಂದು ವಾಕ್ಯ ಈ ರೀತಿ ಹೇಳುತ್ತೆ, ಕೀರ್ತನೆ 10:12 ಹನ್ನೆರಡನೇ ವಾಕ್ಯ, ಯಹೋವನೇ ಏಳು, ದೇವರೇ ಕುಗ್ಗಿದ ಕರ್ನಾಟಕವನ್ನು ಮರೆಯಬೇಡ, ಈ ರಾಜ್ಯವನ್ನು ರಕ್ಷಿಸುವುದಕ್ಕೆ ಕೈ ಚಾಚು ಎಂದು ವಾಕ್ಯದಲ್ಲಿ ಕರ್ನಾಟಕ ಎಂದು ಹೆಸರಿಟ್ಟು ನಾವು ಪ್ರಾರ್ಥನೆ ಮಾಡೋಣ. ಒಂದೊಂದು ವಾಕ್ಯಗಳನ್ನು ಓದುವಾಗ ಅದಕ್ಕೆ ಹೆಸರಿಟ್ಟು ನಾವು ಪ್ರಾರ್ಥನೆ ಮಾಡೋಣ, ಮುದ್ರೆಯಿಟ್ಟು ಪ್ರಾರ್ಥನೆ ಮಾಡೋಣ. ಪರಲೋಕವು ನಮಗೋಸ್ಕರ ತೆರೆಯಲ್ಪಡುತ್ತೆ, ದೈವದೂತರು ನಮಗೋಸ್ಕರ ದಂಡಿಳಿದು ಬಂದು ನಮಗೋಸ್ಕರ ಯುದ್ಧವನ್ನು ಮಾಡಲು ಶಕ್ತರಾಗಿದ್ದಾರೆ. ನಾವು ದೇವದೂತರ ಸಹಾಯವನ್ನು ನಾವು ಬೇಡೋಣ, ಪವಿತ್ರಾತ್ಮನ ಸಹಾಯವನ್ನು ನಾವು ಬೇಡೋಣ. ಮಾತನಾಡುವಾಗ ಕಾರ್ಯಗಳು ನಡೆದು ಬರುತ್ತೆ, ಮೌನವಾಗಿ ಕುಳಿತುಕೊಳ್ಳೋದಾದರೆ, ಸುಮ್ಮನೆ ಏನೋ ಒಂದು ಚಿಂತೆ ಮಾಡೋದಾದರೆ ಉಪಯೋಗ ಇಲ್ಲ. ನಾವು ಮೌನವಾಗಿ ಇರದಂತೆ ಕರ್ತನ ಬಳಿಯಲ್ಲಿ ಎಡಬಿಡದೆ ಪ್ರಾರ್ಥಿಸೋಣ. ಅಲ್ಲೆಲುಯ್ಯ. ಖಂಡಿತವಾಗಲೂ ನನ್ನ ಕರ್ತನು ಕರ್ನಾಟಕವನ್ನು ರಕ್ಷಿಸುವಂಥ ದೇವರಾಗಿದ್ದಾನೆ. ಕರ್ನಾಟಕವು ಯೇಸುಕ್ರಿಸ್ತನ ನಾಮವನ್ನು ತಿಳಿದೇ ತಿಳಿದುಕೊಳ್ಳುತ್ತೆ, ಯೇಸುಕ್ರಿಸ್ತನಲ್ಲಿರುವಂಥ ಸತ್ಯ ಏನೆಂದು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಅರ್ಥ ಮಾಡಿಕೊಳ್ಳುವಾಗ ಸತ್ಯದಲ್ಲಿ ನಾನು ನಡೆಯದೆ, ಇಷ್ಟು ದಿನ ನಾನು ತುಂಬ ತಪ್ಪು ಮಾಡಿ ಪಾಪಿಯಾದೆ, ಈ ಪಾಪದಿಂದ ನನ್ನನ್ನು ಯಾರು ವಿಮುಕ್ತಿಗೊಳಿಸುತ್ತಾರೆ ಎಂದು ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ನನ್ನ ಕರ್ತನು ದೊಡ್ಡ ಕಾರ್ಯವನ್ನು ಮಾಡೇ ಮಾಡ್ತಾನೆ. ಹಲ್ಲೆಲೂಯ. ನಿಜವಾಗಲೂ ಬಿಡುಗಡೆ ಉಂಟು ಪ್ರಿಯ ದೇವರ ಮಗುವೆ. ಯಾವುದೇ ಕಾರಣಕ್ಕೂ ಪ್ರಾರ್ಥನೆಗೆ ವ್ಯರ್ಥ ಆಗಲ್ಲ, ಕಣ್ಣೀರಿಗೆ ವ್ಯರ್ಥ ಆಗಲ್ಲ, ಉಪವಾಸಕ್ಕೆ ವ್ಯರ್ಥ ಆಗಲ್ಲ, ಅದು ಫಲ ಕೊಟ್ಟೇ ಕೊಡುತ್ತೆ. ವಾಕ್ಯ ಹೇಳುತ್ತೆ, ನಿನ್ನ ಕಷ್ಟಾರ್ಜಿತದ ಫಲವನ್ನು ನೀನೇ ಅನುಭವಿಸುವಿ ಎಂದು ಕರ್ನಾಟಕಕ್ಕೋಸ್ಕರ ಭಾರ ಪಡುತ್ತಿರುವಂಥ ಅನೇಕ ಕ್ರೈಸ್ತ ಸಮುದಾಯಗಳ ಸಂಘಗಳು, ಅನೇಕ ಯುವಕರು ಯುವತಿಯರು, ಅನೇಕ ನಾಯಕರುಗಳು, ಅನೇಕ ಸೇವಕರು ಪಡುವಂಥ ಪ್ರಯಾಸಕ್ಕೆ ತಕ್ಕ ಫಲವನ್ನು ನನ್ನ ಕರ್ತನು ಕೊಟ್ಟೇ ಕೊಡುತ್ತಾನೆ ಎನ್ನುವಂಥ ವಿಶ್ವಾಸದಲ್ಲಿ ನಾವು ಎಡಬಿಡದೆ ಪ್ರಾರ್ಥಿಸಿರುವುದಾದರೆ ನಿಜವಾಗಲೂ ಆಗುತ್ತಿರುವಂಥ ಎಲ್ಲ ದೌರ್ಜನ್ಯದಿಂದ, ಆಗುತ್ತಿರುವಂಥ ಎಲ್ಲ ಅನ್ಯಾಯದಿಂದ ನನ್ನ ಕರ್ತನು ಬಿಡುಗಡೆ ಮಾಡಲು ಶಕ್ತನಾಗಿದ್ದಾನೆ. ಅಲ್ಲೆಲುಯ್ಯ. ಆತನಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ಆತನಲ್ಲಿ ನಾವು ಕಣ್ಣೀರಿಡೋಣ, ಆತನೊಟ್ಟಿಗೆ ನಾವು ಮಾತನಾಡೋಣ, ಒಬ್ಬರಿಗೊಬ್ಬರು ಜೊತೆಯಾಗಿ ಪ್ರಾರ್ಥಿಸೋಣ. ಖಂಡಿತವಾಗಲೂ ಬಿಡುಗಡೆ ಆಗೇ ಆಗುತ್ತೆ. ನಾನು ಅನ್ನೋದನ್ನು ತೆಗೆದಾಕಿ ನಾವು ಎನ್ನುವಂಥ ಮಾತಿನಿಂದ ಕ್ರಿಸ್ತನ ರಾಜ್ಯವನ್ನು ಕಟ್ಟುವುದಕ್ಕೆ ಪ್ರಯಾಸ ಪಡುವುದಾದರೆ ನಿಜವಾಗಲೂ ಪರಲೋಕ ರಾಜ್ಯ ಕಟ್ಟಲ್ಪಡುತ್ತೆ. ಒಬ್ಬರಿಂದ ಆಗಲ್ಲ, ಇಬ್ಬರಿಂದ ಆಗಲ್ಲ, ಅನೇಕ ಜನರು ಸೇರಲ್ಪಡಲೇಬೇಕು, ಅನೇಕ ಜನರು ಒಟ್ಟಾಗಲೇಬೇಕು, ಅನೇಕರು ಧೈರ್ಯವಾಗಿ ನಿಲ್ಲಲೇಬೇಕು, ಮಾತಾಡಲೇಬೇಕು. ಮಾತಾಡುವಾಗ ಮಾತ್ರನೇ ಕಾರ್ಯ ಆಗುತ್ತೆ, ಮಾತಾಡಿಲ್ಲ ಅಂತಂದರೆ ಕಾರ್ಯ ನಡೆದು ಬರಲ್ಲ. ಅಲ್ಲೆಲುಯ್ಯ. ನಾವು ವಾಕ್ಯದಲ್ಲಿ ನೋಡ್ತೀವಿ, ಒಂದು ಉತ್ತಮವಾಗಿರುವಂಥ ಸ್ತ್ರೀ ಎಲ್ಲವನ್ನು ಕಳೆದುಕೊಂಡು ಒಂದೇ ಒಂದು ಮಗನನ್ನು ಬೆಳೆಸ್ತಾ ಇರ್ತಾರೆ. ಆ ಮಗನ ಹೆಸರು ಒಂದು ಯಾಯಿರ. ಓದ ವಿಧವೆ ಆಗಿದ್ಲು, ಮಗನ ಮಾತ್ರ ಚೆನ್ನಾಗಿ ಮುದ್ದಾಗಿ ಬೆಳೆಸಿದ್ಲು. ಯಾಯಿರ ತೀರೋಗ್ತಾನೆ, ತೀರೋದವಾಗ ಆ ಒಂದು ವಿಧವೆ ಏನು ಮಾಡಬೇಕು ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಕಣ್ಣೀರಾಗ್ತಾ ಇದ್ಲು, ಗೋಳಾಡ್ತಾ ಇದ್ಲು. ನನಗಿರೋಂದು ಆಸ್ತಿ ಒಂದೇ, ಅದು ಹೋಗ್ಬಿಡ್ತಲ್ಲ, ಇನ್ನು ನನಗೆ ಯಾರು ದಿಕ್ಕು, ಯಾರಿದ್ದಾರೆ ಅನ್ನೋ ರೀತಿಯಲ್ಲಿ ಕರ್ತನ ಬಳಿಯಲ್ಲಿ ಕಣ್ಣೀರಾಗ್ತಾ ಇದ್ಲು. ದೇವರೇ ನನಗೆ ಸಹಾಯ ಮಾಡು ಅಂತ. ನೋಡಿ, ಪ್ರಪಂಚದಲ್ಲಿ ಎಲ್ಲರೂ ಜೊತೆಯಲ್ಲಿರಬೇಕಾದ್ರೆ ಜೊತೆಯಲ್ಲಿರುವಂಥ ವ್ಯಕ್ತಿಯ ಬೆಲೆ ಅರ್ಥ ಆಗಲ್ಲ. ಎಲ್ಲ ಕಳೆದುಕೊಂಡು ಒಂದೇ ಒಂದು ವಸ್ತು ಮಾತ್ರ ಕೈಯಲ್ಲಿರಬೇಕಾದ್ರೆ ಅದನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ ತುಂಬ ಪ್ರಯಾಸ ಪಡ್ತಾರೆ. ಅಲ್ಲೆಲುಯ್ಯ. 5 ಮಕ್ಕಳು, 3 ಮಕ್ಕಳು, 2 ಅನ್ನೋ ರೀತಿಯಲ್ಲಿರೋದಾದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಪ್ರೀತಿಯನ್ನು ತೋರಿಸ್ಕೊಂಡು ಇಷ್ಟ ಬಂದ ರೀತಿಯಲ್ಲಿ ಕುಟುಂಬ ಸಾಗಲ್ಪಡ್ತಾ ಇರುತ್ತೆ. ಅದೇ ಒಬ್ಬ ಮಗ ಅನ್ನೋದಾದರೆ ತಂದೆ ತಾಯಿಗೆ ಹೆಚ್ಚಾಗಿ ಪ್ರೀತಿ ಇರುತ್ತೆ. ಒಂದೇ ಮಗ, ಅವನನ್ನು ಚೆನ್ನಾಗಿ ಸಾಕಬೇಕು, ಒಂದೇ ಮಗಳು, ಅವಳನ್ನು ಚೆನ್ನಾಗಿ ಪ್ರೀತಿ ಮಾಡಬೇಕು, ಅವಳಿಗೆ ಯಾವುದು ಕೊರತೆ ಮಾಡಬಾರ್ದು. ನನಗೆ ಯಾವುದೂ ಇಲ್ಲ, ಇಲ್ಲಿ ಗಂಡನ ಪ್ರೀತಿನೂ ಇಲ್ಲ, ಅಲ್ಲಿ ಬಂಧುಗಳ ಪ್ರೀತಿನೂ ಇಲ್ಲ, ಇಲ್ಲಿ ಬಳಗದ ಪ್ರೀತಿನೂ ಇಲ್ಲ, ಯಾವುದೂ ಇಲ್ಲ. ನನ್ನ ಮಗನಾದರೂ ಚೆನ್ನಾಗಿ ನೋಡಿಕೊಂಡ್ರೆ ಆ ಮಗ ನನಗೆ ಸಾಯೋದ್ರೊಳಗಡೆ ನನ್ನ ಜೊತೆಯಲ್ಲಿ ಇರ್ತಾನಲ್ಲ ಅನ್ನೋ ಒಂದು ಆಸೆ ಆಕಾಂಕ್ಷೆಯಿಂದ ತಾಯಿ ತುಂಬ ಪ್ರೀತಿಯಿಂದ ಬೆಳೆಸ್ತಾ ಇರ್ತಾರೆ ಮಗುನ. ಕೊರತೆ ಆಗದಿದ್ದಂಗೆ ಬೆಳೆಸ್ತಾ ಇರ್ತಾರೆ, ಬೇಕಾಗಿರೋದನ್ನು ಕಷ್ಟಪಟ್ಟು ತಗೊಳ್ತಾ ಇರ್ತಾಳೆ ತಾಯಿ. ಈ ರೀತಿಯಲ್ಲಿ ಇರಬೇಕಾದ್ರೆ ಅಕಸ್ಮಿತವಾಗಿ ಮಗ ಸತ್ತೋದ್ರೆ ತಾಯಿ ಹೃದಯ ಏನಾಗುತ್ತೆ ಹೇಳಿ ನೋಡೋಣ, ಆ ತಾಯಿ ಮನಸ್ಸು ಏನಾಗುತ್ತೆ ಹೇಳಿ ನೋಡೋಣ, ಆ ತಾಯಿ ಆಲೋಚನೆ ಏನಾಗ್ಬೋದು ಹೇಳಿ ನೋಡೋಣ. ಆ ಜಾಗದಲ್ಲಿ
ಸತ್ತಿರುವಂಥ ಮಗು ಹತ್ರ ಎಲ್ಲರೂ ಬರೋದಾದರೆ ತಾಯಿ ಆಲೋಚನೆ ಬೇರೆ ಇರುತ್ತೆ, ಅಲ್ಲಿ ಬಂದಿರುವಂಥ ವ್ಯಕ್ತಿಗಳ ಆಲೋಚನೆ ಬೇರೆ ಇರುತ್ತೆ. ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಪಾಪ, ಇವ್ರಿಗೆ ಹಿಂಗಾಗಬಾರ್ದಾಗಿತ್ತು, ಇನ್ನೇನು ಮಾಡೋದು ಇಷ್ಟೇ. ಹೌದು, ಅವ್ರು ನೋಡು ಮನೇಲಿ ಒಂದೊಂದು ಸಾವುಗಳು ನಡೀತಾ ಇದೆ, ಏನು ಕರ್ಮ ಮಾಡಿದ್ರು. ಮತ್ತೊಬ್ಬರ ಮಾತು, ಛೇ ಇವ್ರು ಚೆನ್ನಾಗಿದ್ದರೆ ಹಿಂಗಾಗ್ತಾ ಇತ್ತಾ. ಮತ್ತೊಬ್ಬರ ಮಾತು, ಒಬ್ಬೊಬ್ಬರಲ್ಲಿ ಒಂದೊಂದು ಮಾತುಗಳು ಬೆಳೀತಾ ಇರುತ್ತೆ, ಏನಾಗಿತ್ತು ಚೆನ್ನಾಗೇ ಇದ್ದ, ಏನಾಯಿತು ಮನೇಲಿ ಏನಾಯಿತು ನೋಡ್ದ. ಮನುಷ್ಯರಲ್ಲಿ ಹುಳ್ಳಿಲ್ಲದ ಮಾತುಗಳು ಪಟ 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 ಅಂತ ಹೊರಗಡೆ ಬರುತ್ತೆ, ಆದರೆ ಕಳೆದುಕೊಂಡಿರುವಂಥ ತಾಯಿ ಹೃದಯನ ಯಾರೂ ನೋಡಿಲ್ಲ ರೀ. ಆ ಕಣ್ಣೀರನ್ನ ಯಾರು, ಪರವಾಗಿಲ್ಲ ಬಿಡಮ್ಮ ಎಲ್ಲರಿಗೂ ಆಗೋದೆ, ಸಾವಿಲ್ದ ಮನೆ ಎಲ್ಲೈತೆ, ಎಲ್ಲರ ಮನೇಲೂ ಸಾವಾಗಲೇಬೇಕಲ್ಲ, ಚಿಂತೆ ಮಾಡಬೇಡ ಬಿಟ್ಬಿಡು ಅನ್ನೋ ರೀತಿಯಲ್ಲೇ ಎಲ್ಲರೂ ಮಾತಾಡ್ತಾರೆ ಹೊರತು ಆ ತಾಯಿ ಹೃದಯದಲ್ಲಿ ಆಗಿರುವಂಥ ನೋವಾಗಲಿ, ಆ ದುಃಖ ಆಗಿರಲಿ, ಆ ಪ್ರೀತಿ ಕಳೆದುಕೊಂಡಿರುವಂಥ ಪ್ರೀತಿ ಆಗಲಿ, ಹಿಂತಿರುಗಿ ಕೊಡೋದಕ್ಕೆ ಯಾರಿಗೆಯಿಂದನ ಆಗುತ್ತಾ? ಆಗಲ್ಲ. ಏನು ಮಾಡೋದು, ಆ ತಾಯಿ ಸೋತೋಗ್ಬಿಟ್ರಿ, ಜಿಗುಪ್ಸೆಲೆ ಒಳಗಾಗ್ಬಿಡ್ತು, ತಣ್ಣಗಾಗ್ಬಿಡ್ತೀವ್ರಿ, ಏನು ಮಾಡೋಕ್ಕಾಗಲಿಲ್ಲ ದೇವರೇ ನಿನ್ನ ಚಿತ್ತ ಅನ್ನೋ ರೀತಿಯಲ್ಲಿ ಮೌನ ಆಗ್ಬಿಡ್ತು. ಪ್ರತಿಯೊಬ್ಬರೂ ಮಗನಿಗೆ ಬೇಕಾಗಿರುವಂಥದ್ದೆಲ್ಲ ಚಟ್ಟ ಎಲ್ಲ ಕಟ್ಟಿ ಎಲ್ಲ ಒತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಯೇಸು ಕ್ರಿಸ್ತನು ಎದುರಾಗಿ ಬಂದರು. ಎದುರಾಗಿ ಬಂದು ಚಟ್ಟ ನೋಡಿಲ್ಲ, ಸತ್ತಿರುವಂಥ ಹುಡುಗನ ನೋಡಲಿಲ್ಲ, ನೋಡಿದ್ದು ಯಾರನ್ನ ಗೊತ್ತಾ? ಕಳೆದುಕೊಂಡಿರುವಂಥ ಆ ತಾಯಿ ಹೃದಯನ, ಆ ವಿಧವೆ ತಾ ಹೃದಯನ. ಆಕೆಗೆ ಯಾರು ಇಲ್ಲ, ಆಕೆ ಒಂಟಿ ಆಗ್ಬಿಟ್ಲು. ಮಗ ಇರಬೇಕಾದ್ರೆ ಸಂತೋಷ ಇತ್ತು, ಸಮಾಧಾನ ಇತ್ತು, ಏನೋ ಗಂಜಿ ಕುಡ್ಕೊಂಡಾದ್ರೂ ದೇವರೇ ಅಂದ್ಕೊಂಡು ಹೋಗ್ತಾ ಇದ್ಲು. ಈಗ ಆ ಮಗನ ಕಳ್ಕೊಂಡ್ರೆ ಆ ಜೀವ ಏನಾಗಬೇಕು? ಅದು ಬದುಕಬೇಕಲ್ವಾ? ಇನ್ನೂ ಒಂದು 4 ದಿನ ಬದುಕಬೇಕಲ್ಲ, ಸಂತೋಷವಾಗಿರಬೇಕಲ್ಲ, ಆ ಮಗನ ಒಂದು ಸಂತೋಷನ ನೋಡಬೇಕಲ್ಲ ಅಂತ ಹೇಳಿ ಆಲೋಚನೆ ಮಾಡಿ ಯೇಸು ಕ್ರಿಸ್ತನು ಆ ಚಟ್ಟನ ಮುಟ್ಟಿ ಎದ್ದೇಳು ಒಂದೇ ಮಾತು ಹೇಳಿದ್ದು. ಚಟ್ಟದಿಂದ ಹುಡುಗ ಎದ್ಬಿಟ್ಟ. ಕಣ್ಣೀರನ್ನು ಕಂಡು ಸ್ಮಶಾನಕ್ಕೆ ಹೋದವನ ಜೀವದಿಂದ ಎಬ್ಬಿಸಿದೆ. ಕಣ್ಣೀರನ್ನು ಕಂಡು ಸ್ಮಶಾನಕ್ಕೆ ಹೋದವನ ಜೀವದಿಂದ ಎಬ್ಬಿಸಿದೆ. ಎಲ್ಲ ಸದ್ಯ ನಿನ್ನಿಂದೆಲ್ಲ ಸದ್ಯ, ಎಲ್ಲ ಸದ್ಯ ನಿನ್ನಿಂದೆಲ್ಲ ಸದ್ಯ, ಅಸಾಧ್ಯವೂ ಒಂದು ಇಲ್ಲ, ನಿನ್ನಿಂದ ಸಾಧ್ಯವೂ ಒಂದು ಇಲ್ಲ. ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ, ಸಕಲವ ಸೃಷ್ಟಿಸಿ ಆಳ್ವಿಕೆ ಮಾಡುವವನೇ, ಒಂದು ಇಲ್ಲ, ನಿನ್ನಿಂದ ಸಾಧ್ಯವೂ ಒಂದು ಇಲ್ಲ. ನೋಡ್ದ, ಕರ್ತನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕರ್ತನು ಯಾವಾಗಲೂ ಹೃದಯವನ್ನು ನೋಡುವಂಥ ದೇವರು. ಮನುಷ್ಯ ಹೊರಗಡೆ ನೋಡಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಮನುಷ್ಯನ ಒಂದು ಮನಸ್ಸು ಇಷ್ಟೇ, ದೇವರಿಗೂ ಮನುಷ್ಯನಿಗಿರುವಂಥ ವ್ಯತ್ಯಾಸ ಇಷ್ಟೇ. ಯಾವಾಗಲೂ ಮನುಷ್ಯ ಮನುಷ್ಯನಾಗೇ ಇರ್ತಾನೆ, ದೇವರು ದೇವರಾಗೇ ಇದ್ದು ಕಾರ್ಯಗಳನ್ನು ನಡೆಸ್ತಾ ಇರ್ತಾನೆ. ಆತನು ಯಾವತ್ತೂ ಮಾತು ತಪ್ಪಲ್ಲ, ಮಾತಿನ ಮೇಲೆ ನಿಲ್ಲುವಂಥ ನಂಬಿಗಸ್ತನಾದ ದೇವರು. ಅದು ಯಾರಿಗೂ ಅರ್ಥ ಆಗಲ್ಲ, ನಿಜವಾಗ್ಲೂ ಯಾರಿಗೂ ಅರ್ಥ ಆಗಲ್ಲ. ಅರ್ಥ ಆಗೋದು ಯಾರಿಗೂ ಗೊತ್ತಾ? ಯೇಸುಕ್ರಿಸ್ತನನ್ನು ತಿಳಿದುಕೊಂಡವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ತಿಳಿದಿರೋರ್ಗೆ ಅರ್ಥ ಆಗಲ್ಲ. ಯಾಕೆ ಅಂದರೆ ನಾನು ಒಂದು ಉದಾಹರಣೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳೋದಾದರೆ ಕರೆಕ್ಟಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಸತ್ಯ ಏನು ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಏನು ಗೊತ್ತಾ, ಈಗ ಮನೆಯಲ್ಲಿ ತಂದೆ ತಾಯಿ ಉತ್ತಮವಾಗಿರುವಂಥ ಮಗನನ್ನು ಬೆಳೆಸಿರ್ತಾರೆ, ಮಗ ಒಳ್ಳೆ ವಿದ್ಯಾವಂತ ಆಗಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಪದವಿ ಪಡ್ಕೊಂಡು ಉತ್ತಮವಾದಂಥ ಸಂಬಳನ ಪಡ್ಕೊಂಡಿರ್ತಾನೆ. ಓಕೆ, ಉತ್ತಮವಾದಂಥ ಸಂಬಳನ ಪಡ್ಕೊಂಡಿರ್ಬೇಕಾದ್ರೆ ಅವನಿಗೊಂದು 27-28 ವರ್ಷ ಆಗುತ್ತೆ. ಆವಾಗ ತಂದೆ ತಾಯಿ ಆಲೋಚನೆ ಏನು ಮಾಡ್ತಾರೆ, ನನ್ನ ಮಗನಿಗೊಂದು ಮದುವೆ ಮಾಡಬೇಕು. ಏನು ಮಾಡಬೇಕು, ನನ್ನ ಮಗನಿಗೊಂದು ಮದುವೆ ಮಾಡಬೇಕು. ಮದುವೆ ಮಾಡಬೇಕು ಅಂತೇಳಿ ತಂದೆ ತಾಯಿ ಆಲೋಚನೆ ಮಾಡಿ ಹುಡುಗಿನ ಹುಡುಕೋದಕ್ಕೆ ಆರಂಭ ಮಾಡ್ತಾರೆ. ಓಕೆನಾ, ಹುಡುಗಿನ ಹುಡುಕೋದಕ್ಕೆ ಆರಂಭ ಮಾಡಿದಾಗ ಒಂದು ಒಳ್ಳೆ ಹುಡುಗಿ ಸಿಗ್ತಾಳೆ. ಒಂದು ಒಳ್ಳೆ ಹುಡುಗಿ ಸಿಕ್ಕಿದಾಗ ತಂದೆ ತಾಯಿಗೆ ತುಂಬ ಖುಷಿಯಾಗುತ್ತೆ, ನನ್ನ ಮಗನಿಗೆ ಒಳ್ಳೆ ಜೋಡಿ, ಈ ಥರ ಹುಡುಗಿ ಎಲ್ಲೂ ಸಿಕ್ಕಲ್ಲ,
ಸೂಪರ್ ಜೋಡಿ, ಈ ಹುಡುಗಿನೇ ನಮ್ಮ ಮಗನಿಗೆ ಬೇಕು ಅಂತ ಹೇಳಿ ತಂದೆ ತಾಯಿ ಒಂದು ನಿರ್ಧಾರ ತಗೊಳ್ತಾರೆ. ನಿರ್ಧಾರ ತಗೊಳ್ಳೋವಾಗ ಬಂದು ಮಗನಿಗೆ ಹೇಳ್ತಾರೆ, ನಾನು ಒಂದು ಒಳ್ಳೆ ಹುಡುಗಿನ ನೋಡಿದ್ದೀನಪ್ಪ, ನೀನು ಆ ಹುಡುಗಿನ ಮದುವೆ ಮಾಡ್ಕೊಂಬಿಡು, ಒಳ್ಳೆ ರೀತಿಯಲ್ಲಿರುತ್ತೆ. ಯಾಕಂತಂದರೆ ನಾಳೆ ದಿನ ನೀನು ಬದುಕಬೇಕು ಅಂತಂದರೆ ನಾಲ್ಕು ಜನದ ಮುಂದೆ ನೀನು ಇಟ್ಕೊಬೇಕಂದ್ರೆ ಕುಟುಂಬಸ್ಥನಾಗಬೇಕಲ್ವಾ, ಒಳ್ಳೆ ಹೆಸರು ಪಡ್ಕೊಬೇಕು, ನಿನಗೂ ಒಂದು ನಾಲ್ಕು ಮಕ್ಕಳಾಗಿ ಅನೇಕ ಜನರಲ್ಲಿ ನೀನು ಒಂದು ಕುಟುಂಬಸ್ಥನಾಗಿ ಮಕ್ಕಳಿಗೊಂದು ವಿದ್ಯಾಜ್ಞಾನ ಕೊಟ್ಟು ನಡೆಸೋದಾದರೆ ಎಲ್ಲರೂ ನಮ್ಮ ಹೆಸರು ಹೇಳ್ತಾರೆ, ಇಂಥ ಮಕ್ಕಳು ಇಂಥ ಮಕ್ಕಳಾಗಿದ್ದಾರೆ, ಇವರು ಇವರು ಈ ಥರ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರಪ್ಪ. ನಿನಗೊಂದು ಮದುವೆ ಮಾಡಿಬಿಟ್ರೆ ನಾವು ಜವಾಬ್ದಾರಿನ ಕಳ್ಕೊಂಡ್ಬಿಡ್ತೀವಿ, ನೀನು ಮಾಡ್ಕೊಬೇಕಪ್ಪ. ಮಗ ಏನು ಹೇಳ್ತಾನೆ, ಸರಿ ಅಮ್ಮ, ನೀನು ಯಾವ ತೋರಿಸ್ತೀಯೋ ನಾನು ಅದನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ತಂದೆ ತಾಯಿ ಹತ್ರ ಮಗ ಒಪ್ಕೊಳ್ತಾನೆ. ಮಗ ಒಪ್ಕೊಂಡಾದ್ಮೇಲೆ ತಂದೆ ತಾಯಿ ಏನು ಮಾಡ್ತಾರೆ, ಹುಡುಗಿನ ನೋಡೋದಕ್ಕೆ ಹೋಗ್ತಾರೆ. ಹುಡುಗಿನ ನೋಡೋಕ್ಕೆ ಹೋದವಾಗ ಒಂದು ಮನೆಯಲ್ಲಿ ಅಲ್ಲಿ ಹೋಗಿ ಆ ಹುಡುಗಿನ ನೋಡಬೇಕು ಅಂದವಾಗ ಕರ್ಕೊಂಬ ಅಂತ ಹೇಳ್ತಾರೆ. ಆ ಹುಡುಗಿನ ಕರ್ಕೊಂಬಂದರೆ ಮುಂದೆ ನಿಂತ್ಕೊಳ್ಳೋವಾಗ ಮಾತಾಡಲ್ಲ, ಕಣ್ಣು ಮಿಟುಕ್ಸಲ್ಲ, ಈ ಕೈ ಕಾಲು ಅಲ್ಲಾಡ್ಸಲ್ಲ, ಏನು ಮಾಡಲ್ಲ, ಸ್ಟ್ಯಾಚು ಥರ ನಿಂತ್ಕೊಳ್ಳುತ್ತೆ, ಒಂದು ಬೊಂಬೆ ರೀತಿಯಲ್ಲಿ ನಿಂತ್ಕೊಳ್ಳುತ್ತೆ, ಏನು ಮಾತಾಡೋದಕ್ಕೆ ಹೋಗೋದೇ ಇಲ್ಲ. ಅವ್ರ ಮಗ ನೋಡ್ತಾ ಇರ್ತಾನೆ, ನೋಡೋದಕ್ಕೊಳ್ಳೆ ಚೆನ್ನಾಗಿದೆಯಲ್ಲ, ಬೆಳ್ಳಗಿದ್ದೀಯಾ, ಸೌಂದರ್ಯವಾಗಿದ್ದೀಯಾ, ನನಗಿಂತ ಚೆನ್ನಾಗಿದ್ದೀಯಾ, ಆದರೆ ಯಾಕೆ ನೀನು ಕಣ್ಣು ಮಿಟುಕಿಸ್ತಾ ಇಲ್ಲ, ಯಾಕೆ ನೀನು ಮಾತಾಡ್ತಾ ಇಲ್ಲ, ಯಾಕೆ ಕೈಕಾಲೆಲ್ಲ ನೀನು ಓಡಿಸ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಚಲನೆ ಮಾಡ್ತಾ ಇಲ್ಲಲ್ಲ, ನೀತಿ ಜಗದ ಸ್ಟ್ಯಾಚು ಥರ ನಿಂತ್ಕೊಂಡ್ಬಿಟ್ಟಿದೆಯಲ್ಲ ಅಂತ ಅವನು ಆಲೋಚನೆ ಮಾಡ್ತಾ ಇದ್ದಾನೆ. ಏನೇ ಹುಡುಗಿಂಗೈತೆ, ನಮ್ಮಮ್ಮ ನೋಡಿದ್ರೆ ಚೆನ್ನಾಗೈತೆ ಚೆನ್ನಾಗೈತೆ ಅಂದ್ರಲ್ಲ, ಈ ಹುಡುಗಿನ ತಗೊಂಬಂದು ನಿಲ್ಲಿಸಿದ್ರೆ ನಾನು ಹಿಂಗೆ ಮದುವೆ ಆಗೋದು. ತಂದೆ ತಾಯಿ ಹೇಳ್ದು, ನೋಡಿದೆ ನಮ್ಮ ಮಗನ, ಹ್ಞೂ ನಮ್ಮ ನೋಡಿದೆ, ಚೆನ್ನಾಗಿದ್ದಾಳ ಹುಡುಗಿ, ಹ್ಞೂ ಚೆನ್ನಾಗಿದ್ದಾಳಮ್ಮ, ಸರಿ ನಾವು ಹೋಗೋಣ ಮನೆಗೆ. ಸರಿಯಪ್ಪ ಹೋಗೋಣ. ಮನೆಗೆ ಬಂದ್ಬಿಟ್ರು. ಮನೆಗೆ ಬಂದಾದಮೇಲೆ ಮಗ ಕೇಳಬೇಕಾ ಕೇಳಬಾರ್ದ, ಅಮ್ಮನ ಹತ್ರ ಹ್ಞೂ ಅನ್ಬೇಕಾ ಹ್ಞೂ ಅನ್ಬಾರ್ದ, ಇದಿಷ್ಟ ಆಯ್ತಾ ಇಲ್ವಾ ಕೇಳೋಕೆ ಅವನಿಗೊಂಥರ ಮುಜುಗರ ಆಗ್ತಾ ಇದೆ. ಯಾಕಂದರೆ ತಂದೆ ತಾಯಿ ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕಾಗಲ್ವೇ, ಎದುರು ಮಾತಾಡೋಕ್ಕಾಗಲ್ವೇ, ತಂದೆ ತಾಯಿ ಯಾವ ತೋರಿಸ್ತಾರೋ ಅದನ್ನು ಮದುವೆ ಆಗ್ಬಿಡ್ಬೇಕು, ಅದೇ ಅಲ್ಲಿರೋದು. ಸರಿ, ತಂದೆ ತಾಯಿ ಅವನನ್ನು ಮತ್ತೆ ಕೇಳಿದ್ರು, ಏನೋ ನಿನಗಿಷ್ಟ ಆಯ್ತಾನೋ, ನಮಗೆ ಮಾತ್ರ ಇಷ್ಟ ಆಗೈತೆ, ನಿನಗಿಷ್ಟ ಆಯ್ತಾನೋ. ಒಳ್ಳೆ ಜ್ಞಾನವಂತ, ವಿದ್ಯಾವಂತ, ಚುರುಕಿನ ರೀತಿಯಲ್ಲಿರುವಂಥ ವ್ಯಕ್ತಿ, ಎಲ್ಲ ತಿಳಿದಿರುವಂಥ ವ್ಯಕ್ತಿ, ಅರಿತಿರುವಂಥ ವ್ಯಕ್ತಿ, ಒಳ್ಳೆ ಡಿಗ್ರಿಯನ್ನು ಪಡೆದಿರುವಂಥ ವ್ಯಕ್ತಿ, ಒಳ್ಳೆ ಪದವಿ ಇರುವಂಥ ವ್ಯಕ್ತಿ, ತಪ್ಪು ಯಾವುದು ಸರಿ ಯಾವುದು ಅಂತ ತಿಳಿದಿರುವಂಥ ವ್ಯಕ್ತಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳ್ಕೊಂಡಿರುವಂಥ ವ್ಯಕ್ತಿ, ನಾಲ್ಕು ಜನರ ಮುಂದೆ ಯಾವ ರೀತಿಯಲ್ಲಿ ಮಾತಾಡಬೇಕು, ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ತಿಳಿದಿರುವಂಥ ವ್ಯಕ್ತಿ. ತಂದೆ ತಾಯಿ ಕೇಳುವಾಗ ಅವನು ಮೌನವಾಗಿ ಏನು ಮಾತನಾಡದೆ, ಸರಿಯಮ್ಮ ನಿನ್ನಿಷ್ಟ, ನೀನು ಹೇಗೆ ಹೇಳ್ತೀಯೋ ಹಾಗೆ ಅಂಥೇಳಿ ಮೌನವಾಗಿ ಒಪ್ಕೊಂಬಿಟ್ಟ. ತಂದೆ ತಾಯಿ ಏನು ಮಾಡಿದ್ರು, ಆ ಹುಡುಗಿನ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರು. ಮದುವೆ ಆದಮೇಲೆ ಅವಳ ಹತ್ರ ಮಾತಾಡೋಕ್ಕೆ ಹೋಗ್ತಾನೆ, ಚಲನೇ ಇಲ್ಲ, ಒಂದು ಸ್ಟ್ಯಾಚು ರೀತಿಯಲ್ಲಿ ಬೊಂಬೆ ರೀತಿಯಲ್ಲಿ ಕೂತ್ಕೊಂಡವಾಗ ಯಾವ ರೀತಿಯಲ್ಲಿ ಅವನು ಸ್ಪಂದಿಸಬೇಕು, ಯಾವ ರೀತಿಯಲ್ಲಿ ಮಾತಾಡಬೇಕು, ಒಂದು ಕೀ ಬೊಂಬೆ ರೀತಿಯಲ್ಲಿ ಕೀ ಕೊಟ್ಟವಾಗ ಕೈ ಆಡಿಸೋ ರೀತಿಯಲ್ಲಿ, ಕೀ ಕೊಟ್ಟವಾಗ ಓಡೋ ರೀತಿಯಲ್ಲಿದ್ದು, ಎತ್ಕ ಕೈನಿಂದ ಎತ್ಕೊಂಡೋಗ್ಬೇಕು ಅಲ್ಲಿ ಕುಳ್ಳಿಸ್ಬೇಕು, ಕೈನಿಂದ ಎತ್ಕೊಂಬರ್ಬೇಕು ಅಲ್ಲಿ ನಿಲ್ಲಿಸ್ಬೇಕು, ಕೈನಿಂದ ಅಲ್ಲಿ ಕೂತ್ಕೊಳ್ಬೇಕು ಕೂತ್ಕೊಳ್ಬೇಕು ಅಷ್ಟೇ, ಕೈನಿಂದನೇ ಪ್ರತಿಯೊಂದನ್ನು ಎತ್ಕೊಂಡೋಗ್ಬೇಕು ಇಡಬೇಕು, ಎತ್ಕೊಂಡೋಗ್ಬೇಕು ಮಾಡಬೇಕು, ಎತ್ಕೊಂಡೋಗ್ಬೇಕು ಕೊಡಬೇಕು, ಇದೇ ರೀತಿಯಲ್ಲೇ. ಅವನಿಗೇನಾಗುತ್ತೆ ಆಲೋಚನೆ, ಸ್ವಲ್ಪ ಯೋಚನೆ ಮಾಡಿ, ಅವನು ಮನುಷ್ಯ ಅಲ್ವಾ, ಪ್ರೀತಿ ಅನ್ನೋದಿಲ್ವಾ, ಅವನಿಗೊಂದು ಆಸೆ ಆಕಾಂಕ್ಷೆ ಅನ್ನೋದಿರಲ್ವಾ, ನನ್ನ ಜೊತೇಲಿ ಯಾರಾದರೂ ಮಾತಾಡಬೇಕು ಅನ್ನೋವಂಥ ಭಾವನೆ ಬರಲ್ವಾ. ತಂದೆ ತಾಯಿ ಹೇಳಿದ್ರು, ತಂದೆ ತಾಯಿ ರೀತಿಯಲ್ಲಿ ಕೇಳಬೇಕು, ಕರೆಕ್ಟ್ ಒಪ್ಕೊಂತೀನಿ ಇಲ್ಲ ಅಂತ ಹೇಳಲ್ಲ, ತಂದೆ ತಾಯಿ ಹೇಳೋ ರೀತಿಯಲ್ಲಿ ನಡ್ಕೊಳ್ಬೇಕು ಇಲ್ಲ ಅಂತ ನಾನು ಹೇಳಲ್ಲ. ದೊಡ್ಡವರಾದ್ಮೇಲೆ ಜ್ಞಾನ ಬುದ್ಧಿ ಅನ್ನೋದು ಬರುತ್ತಲ್ವಾ, ಸ್ವಂತ ಒಂದು ಆಲೋಚನೆ ಅನ್ನೋದು ಇರುತ್ತಲ್ವಾ, ಕೆಟ್ಟದ್ದು ಮಾಡಬೇಕಾದ್ರೆ ತಂದೆ ತಾಯಿ ಹತ್ರ ಕೇಳಲ್ಲ, ಒಳ್ಳೇದು ಮಾಡಬೇಕು ಅಂತಂದವಾಗ ತಂದೆ ತಾಯಿನ ಹೆಚ್ಚಾಗಿ ಬಲವಂತವಾಗಿ ಕೇಳ್ತಾರೆ, ಬೇಕಾ ಬೇಡವಾ ನೀನಿಷ್ಟ ಅಮ್ಮ. ಅದೇ ಕೆಟ್ಟದ್ದು ಏನಾದರೂ ಒಂದು ಕಳ್ತನ ಮಾಡಬೇಕು ಅಂದರೆ, ಇಲ್ಲ ಒಂದು ಕೆಟ್ಟ ಕೆಲಸ ಮಾಡ್ಕೊಂಬರ್ಬೇಕಂದ್ರೆ ಕೇಳಲ್ಲ, ಏ ಏನೋ ಮಾಡ್ಕೊಂಬಂದು, ಏ ಏನಿಲ್ಲಮ್ಮ ನಾನು ಆರಾಮಾಗಿದ್ದೇನೆ, ಹಾಂ ಸಿನಿಮಾಗೆ ಹೋಗಿ ಬಂದೇನು, ಏ ಏನಮ್ಮ ಇಲ್ಲಮ್ಮ
ಅವಾಗ ತಂದೆ ತಾಯಿ ಕೇಳಲ್ಲ, ತಂದೆ ತಾಯಿನೂ ಸಹ ನೀನೆಲ್ಲ ಹೋಗಿದ್ದೆ ಅಂತಲೂ ಕೇಳಲ್ಲ, ಏನು ಮಾತಾಡಲ್ಲ. ಆದರೆ ಒಂದು ಹುಡುಗಿನ ಮದುವೆ ಮಾಡ್ಕೊಳ್ಬೇಕಾದ್ರೆ, ನೋಡಬೇಕಾದ್ರೆ, ತಂದೆ ತಾಯಿ ತೋರಿಸ್ಬೇಕಾದ್ರೆ ಭಯಭಕ್ತಿ ಜಾಸ್ತಿ ಬಂದ್ಬಿಡುತ್ತೆ. ಇವಾಗ ಆ ಹುಡುಗನ ಜೀವನ ಏನಾಗುತ್ತೆ ನೋಡಿ, ಎಲ್ಲ ಕೀ ಕೊಡೋ ರೀತಿಯಲ್ಲಿ ಕೈನಿಂದ ಎತ್ಕೊಂಡು ಹೋಗಬೇಕು, ಅವನು ಹಿಂಗೆ ಹಿಡ್ಕೊಂಡು ಹೋಗಿ ಅಲ್ಲಿ ಕುಳ್ಳರಿಸಿ, ಆಯ್ ಬಾಯ್ ತಿಂದ ಊಟ, ಹಾಂ ಕುತ್ಕೊ, ಎಷ್ಟು ಚೆನ್ನಾಗಿದೆ ಅಲ್ಲ. ಅವನು ಮದುವೆ ಮಾಡ್ಕೊಂಡಿದ್ದು ಬೊಂಬೆಗೆ ಜೀವ ಇಲ್ಲ ರೀ, ಇವನು ಜೀವದಲ್ಲಿದ್ದಾನೆ, ಅವಳು ಜೀವದಲ್ಲಿ ಇಲ್ಲ. ಜೀವ ಇಲ್ದಿದ್ದ ಬೊಂಬೆ ಜೊತೆಯಲ್ಲಿ ಕುಟುಂಬ ನಡೆಸೋಕ್ಕಾಗುತ್ತಾ, ಮಾತಾಡೋಕ್ಕಾಗುತ್ತಾ, ತಿನ್ನೋಕ್ಕಾಗುತ್ತಾ? ನೀನು ಬದುಕಿರೋದಾದ್ರೇ ನಾನು ಬದುಕೋದಕ್ಕಾಗೋದು, ನೀನು ಸತ್ತಿದ್ರೆ ನಾನು ಹೆಂಗೆ ಸಹಾಯಕ್ಕಾಗುತ್ತೆ? ಅದನ್ನು ನೋಡ್ಕೊಂಡು ನಾನು ದಿನೇ ದಿನೇ ಕೊರಗಬೇಕೇ ಹೊರತು ನಿನ್ನ ಥರ ನಾನು ಆಗೋಕ್ಕಾಗಲ್ಲ. ಕರೆಕ್ಟಾ? ದೇವರು ಸಹ ಬೊಂಬೆಯಾಗಿರಲ್ಲ, ಜೀವವಾಗಿರ್ತಾನೆ. ನಾನು ಮಾತಾಡೋದ್ರನ್ನ ಆತ ಕೇಳಬೇಕು, ನಾನು ಕೇಳೋದ್ರನ್ನ ಆತ ಕೊಡಬೇಕು. ನನಗೋಸ್ಕರ ಸಕಲವನ್ನು ತ್ಯಾಗ ಮಾಡಿರೋದು ಒಬ್ಬನೇ ಯೇಸುಕ್ರಿಸ್ತನು ಮಾತ್ರ. ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರುವಂಥ ಸರ್ವಶಕ್ತನಾದ ದೇವರು ನಮ್ಮ ಸಂಗಡ ಇದ್ದಾನೆ. ದೇವರು ಬದುಕಿರುವ ದೇವರೇ, ಸತ್ತಿರೋ ದೇವರಲ್ಲ. ಆ ಹುಡುಗ ಬೊಂಬೆನ ಮದುವೆ ಮಾಡಿಕೊಂಡು ಹೇಗ್ರಿ ಮಾತಾಡ್ತಾನೆ, ಹೇಗ್ರಿ ನಡೀತಾನೆ, ಅವನಿಷ್ಟನೆಲ್ಲ ಹೆಂಗ್ರಿ ಹೇಳ್ಕೊಳಕ್ಕಾಗುತ್ತೆ? ಯಾವ ರೀತಿಯಲ್ಲಿ ಸ್ಪಂದಿಸ್ತಾ ಇದೆ ಅದು? ಮಾತಾಡ್ತಾ ಇದೆಯಾ? ನೋಡ್ತಾ ಇದೆಯಾ? ತಗೊಂಡೋಗಿಡಬೇಕು, ತಗೊಂಡೋಗಿ ಎತ್ಕೋಬೇಕು. ಆಗಿನ ಕಾಲದಿಂದ ನಮ್ಮ ತಂದೆ ತಾಯಿ ಅದೇ ರೀತಿಯಲ್ಲೇ ಬೆಳೆಸ್ಕೊಂಬಂದಿರೋದು. ನೀನು ಇದಕ್ಕೆ ಕೈ ಮುಗಿ ಅಂದರೆ ನಾವು ಇದಕ್ಕೆ ಕೈ ಮುಗಿಬೇಕು, ಇದಕ್ಕೆ ಕಾಲು ಮುಗಿ ಅಂದರೆ ಇದಕ್ಕೆ ಕಾಲು ಮುಗಿಬೇಕು, ಇದಕ್ಕೆ ತಲೆ ಎತ್ತು ಅಂದರೆ ಇದಕ್ಕೆ ತಲೆ ಎತ್ತಬೇಕು. ತಂದೆ ತಾಯಿ ಹಾಕಿರೋಂಥ ಅಡ್ಡದ ದಾರಿಯಲ್ಲೇ ನಾವು ನಡ್ಕೊಂಬಂದಿರೋದು. ಸತ್ಯ ಅನ್ನೋದು ಯಾರೂ ತಿಳ್ಕೊಳ್ಳಿಲ್ಲ, ಆದರೆ ಸತ್ಯ ತಿಳ್ಕೊಳ್ಳುವಾಗ ಆ ಸತ್ಯದ ಮಾರ್ಗದಲ್ಲಿ ನಡೆಯೋದಾದ್ರೇ ನಿಜವಾದ ಮನುಷ್ಯ. ಯಾವುದಕ್ಕೋ ಹೋಗಿ ನಾವು ಕೈ ಮುಗಿಯೋದಾದರೆ, ಯಾವುದಕ್ಕೋ ಹೋಗಿ ಪೂಜೆ ಮಾಡೋದಾದರೆ, ಯಾವುದಕ್ಕೋ ಒಂದು ಕೈ ಎತ್ತೋದಾದರೆ ಪ್ರಯೋಜನ ಇಲ್ಲ. ನಿನಗೆ ಜ್ಞಾನ ಕೊಟ್ಟು ಏನು ಪ್ರಯೋಜನ? ನಿನಗೆ ಬುದ್ಧಿ ಇದ್ದು ಏನು ಪ್ರಯೋಜನ? ಯಾವ ರೀತಿಯಲ್ಲಿ ಸರ್ಪನ ಎಲ್ಲರೂ ಪ್ರೀತಿ ಮಾಡ್ತಾರೆ, ನಮ್ಮನೆ ದೇವ್ರು ನಾಗರವ್ರಿ, ಅದನ್ನು ಬಿಟ್ಟು ನಾವೇನು ಮಾಡಲ್ಲ ಅಂತ ಹೇಳ್ತಾರೆ. ಯಾವಾಗ ನೋಡಿದ್ರೆ ಅದಕ್ಕೆ ದಂಡ ಹೊಡಿತಾರೆ, ಉತ್ತಾಗೋಗ್ಬಿಟ್ಟು ಹಾಲು ಹೊಯ್ತಾರೆ, ಅದಕ್ಕೆ ಬೇಕಾಗಿರೋ ಪೂಜೆ ಎಲ್ಲ ಮಾಡ್ತಾರೆ. ಅದೇ ಆ ಉತ್ತದಲ್ಲೇ ಹಾವು ಎದ್ದು ಬಂತು ಅಂದರೆ, ಏ ಹಿಡ್ಕೊಳ್ರ ಹುಡುಗಿರು ಚಚ್ಚಲ, ಮನೆ ಒಳಗಡೆ ಬಂದ ತಕ್ಷಣ ಎಲ್ಲೆಲ್ಲಿ ಬಂದ್ಬಿಡ್ರಿ, ಹಿಡ್ಕೊಳ್ರ ಚಚ್ಚಾಕ್ಬಿಡ್ರ, ಎತ್ತಿ ಚಚ್ಚಾಕ್ಬಿಡ್ತೀವಿ. ನೋಡ್ದ ದೇವರು, ದೇವ್ರನ್ನೂ ಚಚ್ಚಾಕ್ತಾರಪ್ಪ. ಇದೆ ಕಲ್ತ್ಕೊಳ್ತಾರೋದು. ಇದು ಹೇಳುವಂಗೆ ಎಲ್ಲರಿಗೂ ಕೋಪ ಬರುತ್ತೆ ರೀ, ನೀವು ಸಾಯಿಸಲ್ವಾ? ಎಲ್ಲರ ನೋಡಿದ್ರೆ ಹೇ ಹಾವು ಕಚ್ಬಿಡ್ತಪ್ಪ, ಯಾಕ್ರಿ ಹಾವಲ್ಲಿ ವಿಷ ಇರಬೇಕು? ದೇವ್ರಂದ್ರೆ ವಿಷ ಇರುತ್ತಾ? ದೇವ್ರಂದ್ರೆ ವಿಷ ಇರುತ್ತಾ? ಹೇಳಿ ನೋಡೋಣ. ಅರ್ಥ ಮಾಡ್ಕೊಬೇಕ್ರಿ, ಸತ್ಯನ ತಿಳ್ಕೊಳ್ಬೇಕು. ನಾನು ನಿಜವಾಗ್ಲೂ ನನಗೆ ತಿಳಿದಿರೋ ಸತ್ಯನೇ ನಾನು ನಿಮ್ಮ ಹತ್ರ ಹೇಳ್ತೀನಿ. ನಾನು ಇಲ್ದಿರೋದು ಯಾವುದು ಹೇಳಲ್ಲ. ನಾನೆಲ್ಲ ತಿಳ್ಕೊಂಡು ಬಂದಾದ್ಮೇಲೆ ಸತ್ಯನ ಹಿಡ್ಕೊಂಡಿರೋದು, ಸತ್ಯಕ್ಕೋಸ್ಕರ ನಿಂತ್ಕೊಂಡಿರೋದು, ಸತ್ಯಕ್ಕೋಸ್ಕರ ಬಾಳ್ತಾ ಇರೋದು. ಸತ್ಯ ಯಾವತ್ತು ಉಳಿಸುತ್ತೆ, ಸತ್ಯದಲ್ಲಿ ಹೋರಾಟ ಇರುತ್ತೆ, ಒಂದಲ್ಲ ಒಂದು ದಿನ ಅದು ಹೊರಗಡೆ ಬಂದೇ ಬರುತ್ತೆ. ಇಷ್ಟೇ ಆಗ್ತಾ ಇರೋದು. ಈ ರೀತಿಯಲ್ಲಿ ಇರಬೇಕಾದ್ರೆ ನೀವು ನಾವು ಅರ್ಥ ಮಾಡ್ಕೊಳ್ಬೇಕು ಯಾವುದು ನಿಜ ಯಾವುದು ಸತ್ಯ ಅಂತ. ಆದರೆ ಪ್ರಿಯ ದೇವರ ಮಗುವೇ, ಕ್ರೈಸ್ತರಾಗಿರುವಂಥ ಪ್ರತಿಯೊಬ್ಬರಿಗೂ ನಾನು ಹೃತ್ಪೂರ್ವಕವಾಗಿ ನಾನು ಒಂದನೇ ತಿಳಿಸುತ್ತಾ, ನಾನು ನಿಮಗೆ ತಿಳಿಸ್ತಾ ಇರೋದು ಒಂದೇ, ಯಾವುದೇ ಕಾರಣಕ್ಕೂ ಭಯಪಡಬೇಡಿ, ಹಿಂಜಾರಬೇಡಿ, ಧೈರ್ಯವಾಗಿ ನಿಲ್ಲಿ. ಕರ್ತನು ನಮ್ಮ ಸಂಗಡ ಇದ್ದಾನೆ, ಯುದ್ಧವು ಯಹೋವನದಾಗಿದೆ, ಆತನು ಆಶೀರ್ವದಿಸುವಂಥ ದೇವರಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧಾತ್ಮನೇ, ಒಂದು ಸಮಯದಲ್ಲಿ ಕರ್ನಾಟಕದಲ್ಲಿ ಆಗುತ್ತಿರುವಂಥ ಎಲ್ಲ ತೊಂದರೆಗಳನ್ನು ನೀಗಿಸಿ, ಅಪ ಕಠಿಣವಾಗಿರುವಂಥ ಹೃದಯಗಳನ್ನು ಮೃದುಗೊಳಿಸಿ, ಪ್ರತಿಯೊಬ್ಬರೊಟ್ಟಿಗೆ ನೀನು ಮಾತನಾಡಿ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿ ಪ್ರಾರ್ಥಿಸುತ್ತೇನೆ. ಇದಕ್ಕಾಗಿ ಹೋರಾಡುತ್ತಿರುವಂಥ ಎಲ್ಲ ಕ್ರೈಸ್ತ ಸಮುದಾಯದ ಮಕ್ಕಳನ್ನು ಕರ್ತನೆ, ಕ್ರೈಸ್ತರನ್ನು ಕರ್ತನೆ, ಅಪ್ಪ ನಾಯಕರನ್ನು ನಾಯಕಿಯರನ್ನು ಕರ್ತನೆ, ಸೇವಕರನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿದ್ದೇನೆ. ಹೋರಾಟದಲ್ಲಿ ಒಂದು ಜಯವನ್ನು ಅನುಗ್ರಹಿಸು ಅಪ್ಪ. ಉತ್ತಮವಾದ ಬಿಡುಗಡೆ ಯೇಸುವಿನ ನಾಮದಲ್ಲಿ ಉಂಟಾಗಲಿ. ಇದಕ್ಕೆ ವಿರುದ್ಧವಾಗಿ ಎದ್ದೇಳಿರುವಂಥ ಪ್ರತಿಯೊಂದು ಫರೋನ ಸೈನ್ಯಗಳು ಚದುರಿ ಬೀಳುವಂತೆ ಕಾರ್ಯವನ್ನು ನೀನು ಮಾಡಬೇಕಾಗಿ ಪ್ರಾರ್ಥಿಸುತ್ತೇನೆ. ಗೊಲಿಯಾತನ ರೀತಿಯಲ್ಲಿ ಎದ್ದಿರುವಂಥ ಪ್ರತಿಯೊಂದು ಶಕ್ತಿಯ
ಬಲವನ್ನು ಯೇಸುವೆ ನಾಮದಲ್ಲಿ ಕಟ್ಟಿ ಹಾಕಬೇಕಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ ರಾಜ. ದಾವಿದನ ಜೊತೆಯಲ್ಲಿದ್ದು ಹೋರಾಡಿ ಪಾಪ ಬಿಡುಗಡೆ ಮಾಡಿದಂಥ ದೇವರು ನಮ್ಮ ಸಂಗಡ ಇದ್ದು ಕರ್ತನೆ, ಯಾರ್ಯಾರು ಈ ವಿಷಯದಲ್ಲಿ ಕರ್ತನೆ ಹೋರಾಡುತ್ತಿದ್ದಾರೋ, ಅಪ್ಪ ಮಾತನಾಡುತ್ತಿದ್ದಾರೋ, ಕಾರ್ಯಗಳನ್ನು ಮಾಡುತ್ತಿದ್ದಾರೋ, ಅವರೆಲ್ಲರ ಜೊತೆಯಲ್ಲಿ ನೀನು ಇದ್ದು ಅಪ್ಪ ಯುದ್ಧವನ್ನು ನಡೆಸಿ ಉತ್ತಮವಾದ ಜಯವನ್ನು ಅನುಗ್ರಹಿಸಿ ನಿನ್ನ ಮಕ್ಕಳಾಗಿರುವಂಥ ನಮ್ಮೆಲ್ಲರಿಗೂ ಒಂದು ಉತ್ತಮವಾದ ಕಾವಲು ಕೊಟ್ಟು ಅಪ್ಪ ನಿನ್ನ ನ್ಯಾಯ ನಿಯಮಗಳನ್ನು ಕರ್ತನೆ ಸರಿಯಾದ ರೀತಿಯಲ್ಲಿ ನಡೆಸುವ ರೀತಿಯಲ್ಲಿ ಅಪ್ಪ ಪ್ರತಿಯೊಂದು ನಾಯಕರೊಟ್ಟಿಗೆ ನೀನು ಮಾತನಾಡಿ ಕಾರ್ಯವನ್ನು ನಡೆಸಬೇಕಾಗಿ ಸಕಲವನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್. ಪ್ರೈಸ್ ದಿ ಲಾರ್ಡ್. ಕರ್ತನು ಈ ವಾಕ್ಯದಿಂದ ನಿಮ್ಮನ್ನು ಆಶೀರ್ವದಿಸಲಿ. ಕರ್ತನು ನಮ್ಮ ಸಂಗಡ ಇದ್ದಾನೆ. ಧೈರ್ಯದಿಂದ ಮುಂದೆ ಸಾಗೋಣ. ಆಶೀರ್ವದಿಸುವಂಥ ದೇವರು ನಮ್ಮ ಸಂಗಡ ಇರುವುದರಿಂದ ಭಯಪಡೋದು ಬೇಡ. CPM ತೇಜಸ್ ಪರಿಮಳ ಎನ್ನುವಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮೆಸೇಜ್ ಮಾಡಿ. ಕೆಲವರು ಮಾಡ್ತಾ ಇದ್ದೀರಾ, ಕೆಲವರು ಮಾಡ್ತಾ ಇಲ್ಲ, ಮಾಡಿ ನಾವು ನೋಡ್ತೀವಿ. ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.